ಚುನಾವಣೆಯ ಹೊತ್ತಿನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನ ಭುಗಿಲೆದ್ದಿದೆ. ಡಾಕ್ಟರ್ ಜಿ ಪರಮೇಶ್ವರ್ ನಂತರ ಎಂಬಿ ಪಾಟೀಲ್ ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಚುನಾವಣೆ ಪ್ರಣಾಳಿಕೆ ಸಮಿತಿಗೆ ರಾಜೀನಾಮೆಯನ್ನ ಪರಮೇಶ್ವರ್ ಅವರು ನೀಡಿದ್ರು. ಕಳೆದ 2 ದಿನಗಳ ಹಿಂದೆಯೇ ಜಿ ಪರಮೇಶ್ವರ್ ರಾಜೀನಾಮೆಯನ್ನ ಕೊಟ್ಟುಬಿಟ್ಟಿದ್ದಾರೆ. ಏಕಪಕ್ಷೀಯ ನಿರ್ಧಾರದಿಂದ ಸಿಟ್ಟಾಗಿದ್ರ ಹಾಗಾದ್ರೆ ಜಿ ಪರಮೇಶ್ವರ್ ನಿನ್ನೆ ಪರಮೇಶ್ವರ್ ನಿವಾಸಕ್ಕೆ ದಿಢೀರ್ ಅಂತ ಸುರ್ಜೇವಾಲಾ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದನ್ನ ಗಮನಿಸಿದ್ವಿ. ಪರಮೇಶ್ವರ್ ಮನವೊಲಿಕೆಯನ್ನ ಸುರ್ಜೇವಾಲಾ ಗೆ ಡಿಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಮನವೊಲಿಕೆಯ ಬಳಿಕ ಚುನಾವಣಾ ಸಮಿತಿ ಸಭೆಯಲ್ಲಿ ಭಾಗಿಯಾಗಿದ್ರು ಪರಮೇಶ್ವರ್. ಈಗ ಮತ್ತೊಬ್ಬ ನಾಯಕ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಏಕಪಕ್ಷೀಯ ನಿರ್ಧಾರದಿಂದ ಜಿ ಪರಮೇಶ್ವರ್ ಅವರು ಸಿಟ್ಟಾಗಿದ್ರು. ಅವರನ್ನ ಸಮಾಧಾನಪಡಿಸುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ಆಗದ್ರೆ ಪರಮೇಶ್ವರ್ ಮೇಜರ್ ಶಾಕ್ ಕೊಟ್ರ. ಹೈಕಮಾಂಡ್ ನಾಯಕರ ವಿರುದ್ಧವೇ ಸಿಡಿದೆದ್ರ ಮಾಜಿ. ಫ್ರೀಡಂ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಡಿಸಿಎಂ ಪರಮೇಶ್ವರ್ ಮನವೊಲಿಕೆಗೆ ಹರಸಾಹಸ ಮಾಡಿದ್ರ ನಾಯಕರು. ಸ್ವಪಕ್ಷದ ನಾಯಕರ ವಿರುದ್ಧವೇ ಗರಂ ಆಗಿದ್ರು ಜಿ ಪರಮೇಶ್ವರ್ ಅವರು. ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಅವರು ರಾಜೀನಾಮೆಯನ್ನ ಕೊಟ್ಟರು. ಚುನಾವಣಾ ಪ್ರಣಾಳಿಕಾ ಸಮಿತಿಗೆ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಹಾಗಾಗಿ ನಿನ್ನೆ ಅವರ ಮನೆಗೆ ಸುಜೇವಾಲಾ ಹಾಗೆ ಡಿಕೆ ಶಿವಕುಮಾರ್ ಅವರು ಹೋಗಿ ಅವರನ್ನ ಸಮಾಧಾನಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಚುನಾವಣಾ ಸಮಿತಿ ಸಭೆಯಲ್ಲಿ ಆನಂತರ ಜಿ ಪರಮೇಶ್ವರ್ ಅವರು ಭಾಗಿ ಆದ್ರು ಅನ್ನುವಂತ ಮಾಹಿತಿಯೂ ಇದೆ. ಈಗ ಚುನಾವಣೆ ಹೊತ್ತಿನಲ್ಲೇ ಈ ರೀತಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಜಿ ಪರಮೇಶ್ವರ್ ಅವರು. ಎಸ್ ಕಾಂಗ್ರೆಸ್ ನಲ್ಲಿ ನಾಯಕರ ಕಿತ್ತಾಟ ಈಗ ಮುಂದುವರಿತಾ ಇದೆ. ಪರಮೇಶ್ವರ್ ಅಸಮಾಧಾನದ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆ ಆಗಿದೆ. ಹಿರಿಯ ನಾಯಕರ ನಡಿಗೆ ಎಂಬಿ ಪಾಟೀಲ್ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದಾರೆ ಎಂಬಿ ಪಾಟೀಲ್ ಅವರು. ಆಪ್ತರ ಬಳಿ ತಮ್ಮ ಅಸಮಾಧಾನವನ್ನ ಎಂಬಿ ಪಾಟೀಲ್ ಹೇಳಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ. ಪ್ರಚಾರ ಸಮಿತಿ ಅಧ್ಯಕ್ಷರಿಗೆ ಸೂಕ್ತ ತಂಡ ನೀಡದೇ ಇರುವುದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಜಾಧ್ವನಿ ಯಾತ್ರೆ ಇದ್ರೂ ಕೂಡ ಹೈಲೈಟ್ ಆಗ್ತಾ ಇಲ್ಲ ಎಂಬಿ ಪಾಟೀಲ್. ಜಂಟಿ ಯಾತ್ರೆಯ ವೇಳೆ ಎಂಬಿ ಪಾಟೀಲ್ಗೆ ಸೂಕ್ತವಾದಂತಹ ಸ್ಥಾನಮಾನ ಸಿಕ್ಕಿಲ್ಲ. ಸಂಕಷ್ಟವನ್ನ ಪ್ರಚಾರ ಸಮಿತಿ ಅಧ್ಯಕ್ಷ ಎಂಬಿ ಪಾಟೀಲ್ ಅವರು ಹೇಳಿಕೊಂಡಿದ್ದಾರೆ. ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಎಂಬಿ ಪಾಟೀಲ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಚುನಾವಣಾ ಪ್ರಣಾಳಿಕೆ ಸಮಿತಿಗೆ ರಾಜೀನಾಮೆಯನ್ನ ಪರಮೇಶ್ವರ್ ಕೊಟ್ಟ ಬೆನ್ನಲ್ಲೇ ಇಂಥದೊಂದು ಬೆಳವಣಿಗೆ ನಡೆದಿದೆ. ಎಂಬಿ ಪಾಟೀಲ್ ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಪ್ರಜಾಧ್ವನಿ ಯಾತ್ರೆ ಕೂಡ ನಡೀತಾ ಇದೆ. ಇವತ್ತಿನಿಂದ ಪ್ರತ್ಯೇಕವಾಗಿ ಇಬ್ಬರು ನಾಯಕರುಗಳು ಕೂಡ ಪ್ರಜಾಧ್ವನಿ ಯಾತ್ರೆಯನ್ನ ಕೈಗೊಳ್ತಾ ಇದ್ದಾರೆ. ಪ್ರಜಾಧ್ವನಿ ಯಾತ್ರೆಯಲ್ಲಿ ಎಂಬಿ ಪಾಟೀಲ್ ಅವರು ಎಲ್ಲೂ ಕೂಡ ಹೈಲೈಟ್ ಆಗಿಲ್ಲ ಅನ್ನೋದನ್ನ ಕೂಡ ಗಮನಿಸಬೇಕು. ಹಾಗಾಗಿ ತಮಗೆ ಸೂಕ್ತವಾದಂತ ಸ್ಥಾನಮಾನವನ್ನ ನೀಡಿಲ್ಲ ಅನ್ನುವಂತ ವಿಚಾರಕ್ಕೆ ಅವರು ತಮ್ಮ ಅಸಮಾಧಾನ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ವಿಶೇಷ ಪ್ರತಿನಿಧಿ ಅರುಣ್. ಅರುಣ್, ಇಲ್ಲಿ ಗಮನಿಸಬೇಕು, ಚುನಾವಣೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋಗಬೇಕು, ಆದರೆ ಹಿರಿಯ ನಾಯಕರುಗಳೇ ಈ ರೀತಿ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಇದು ಕಾಂಗ್ರೆಸ್ಗೆ ಎಷ್ಟು ಕಷ್ಟ ಆಗಬಹುದು, ಯಾವ ರೀತಿ ಇದನ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅಂತ? ಲೀನಾ, ಇದೊಂದು ರೀತಿ ಸಹಜವಾದಂತಹ ಪ್ರಕ್ರಿಯೆ ಕೂಡ ಆಗಿದೆ. ಪ್ರಸಕ್ತ ಪ್ರದೇಶ ಕಾಂಗ್ರೆಸ್ ಸಮಿತಿನಲ್ಲಿ ಕೇವಲ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹಾಗೂ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರು ಬಿಕೆ ಹರಿಪ್ರಸಾದ್ ಇವರ ಮೂವರೇ ಒಂದು ರೀತಿ ಸರ್ವಾಧಿಕಾರಿಗಳ ರೀತಿಯ ಒಂದು ನಡವಳಿಕೆಯನ್ನ ಪ್ರದರ್ಶಿಸ್ತಾ ಇದ್ದಾರೆ. ಇದು ಕಾಂಗ್ರೆಸ್ನ ಉಳಿದ ನಾಯಕರ ಅಸಮಾಧಾನಕ್ಕೂ ಕಾರಣ ಆಗ್ತಿರುವಂಥದ್ದು. ಪ್ರಜಾಧ್ವನಿ ಯಾತ್ರೆ ಕೈಗೊಂಡಿರೋದೇ ಇರ್ಬೋದು ಅಥವಾ ಭರವಸೆಗಳನ್ನ ಘೋಷಣೆ ಮಾಡ್ತಾ ಇರೋದೇ ಇರ್ಬೋದು, ಯಾವುದೇ ವಿಷಯದಲ್ಲೂ ಕೂಡ ಉಳಿದ ಯಾವುದೇ ನಾಯಕರನ್ನ ಅವರು ಪರಿಗಣಿಸದೆ ಕೇವಲ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ಹಾಗೂ ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕ ಬಿಕೆ ಹರಿಪ್ರಸಾದ್ ಮೂವರದ್ದೇ ಕಾಂಗ್ರೆಸ್ ಅನ್ನುವ ರೀತಿಯಲ್ಲಿ ಧೋರಣೆಯನ್ನ ತಿಳಿದಿದ್ದಾರೆ. ಹಾಗಾಗಿನೇ ನೋಡಿ, ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರು ಪರಮೇಶ್ವರ್ ಅವರು ಈ ಬಾರಿಯ ಚುನಾವಣೆಯಲ್ಲಿ ಯಾವ ಪ್ರಣಾಳಿಕೆ ಇರಬೇಕು, ಯಾವೆಲ್ಲ ಅಂಶಗಳನ್ನ ಅದರಲ್ಲಿ ಸೇರಿಸಬೇಕು, ಪ್ರಣಾಳಿಕೆಯನ್ನ ಯಾವಾಗ ಘೋಷಣೆ ಮಾಡಬೇಕು, ಇವೆಲ್ಲವುಗಳನ್ನ ನಿರ್ಧಾರ ತೆಗೆದುಕೊಳ್ಬೇಕಾಗಿರುವಂತದ್ದು ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರ ಒಂದು ಕರ್ತವ್ಯ ಆಗಿದೆ. ಆದ್ರೆ
ಈಗಾಗಲೇ ಏನು ಪ್ರಿಯಾಂಕಾ ಗಾಂಧಿ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಯೋಜನೆಗಳನ್ನು ಘೋಷಣೆ ಮಾಡಿದ್ದು ಪ್ರತಿ ತಿಂಗಳಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಯೋಜನೆಯನ್ನು ಘೋಷಣೆ ಮಾಡಿದ್ದು ಅದಾದ ಬಳಿಕ ಮಂಗಳೂರಿನಲ್ಲೂ ಸಹ ಹೋಗಿ ಹಲವು ಏನೋ ಅಕ್ಕಿ ಕೊಡೋ ವಿಷಯ ಇರಬಹುದು ಅಥವಾ ವಿದ್ಯುತ್ ಶುಲ್ಕ ಮನ್ನಾ ಮಾಡೋ ವಿಷಯ ಇರಬಹುದು ಇವುಗಳನ್ನ ಘೋಷಣೆ ಮಾಡಿದ್ದು ಇವು ಯಾವುದೂ ಕೂಡ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರ ಗಮನಕ್ಕೆ ಬಾರದೆ ಅಥವಾ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರು ಅದನ್ನ ತಯಾರೇ ಮಾಡಿಲ್ಲ ಕೊಟ್ಟು ಇಲ್ಲ ನೇರವಾಗಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನಿರ್ಧಾರಗಳನ್ನು ತೆಗೆದುಕೊಂಡು ಘೋಷಣೆ ಮಾಡಿದ್ದಾರೆ ಇದರಿಂದಾಗಿ ಪರಮೇಶ್ವರ್ಗೆ ಅಸಮಾಧಾನ ಆಗಿದೆ ಸುಮಾರು 10 ದಿನಗಳ ಹಿಂದೆನೆ ಪರಮೇಶ್ವರ್ ತಮ್ಮ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಹಾಗಾಗಿ ನಿನ್ನೆ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಪರಮೇಶ್ವರ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರನ್ನ ಮನವೊಲಿಸುವಂತ ಕೆಲಸವನ್ನ ಮಾಡಿದ್ದಾರೆ ಆದರೆ ಪೂರ್ಣ ಪ್ರಮಾಣದಲ್ಲಿ ಅದಕ್ಕೆ ಪರಮೇಶ್ವರ್ ಸಹಮತಿಯನ್ನ ವ್ಯಕ್ತಪಡಿಸಿಲ್ಲ ಹಾಗಾಗಿ ಇವತ್ತಿನಿಂದ ಆರಂಭ ಆಗ್ತಿರುವಂತ ಪ್ರಜಾಧ್ವನಿ ಬಸ್ ಯಾತ್ರೆದಲ್ಲೂ ಕೂಡ ಪರಮೇಶ್ವರ್ ಪಾಲ್ಗೊಳ್ತಾರೋ ಇಲ್ಲಿ ಒಂದು ಅನುಮಾನಕ್ಕೆ ಕಾರಣ ಆಗಿರುವಂತದ್ದು ಮತ್ತೊಂದು ಕಡೆ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಎಂ ಬಿ ಪಾಟೀಲ್ ಅವರನ್ನ ನೇಮಕ ಮಾಡಿದ್ದಾರೆ ಆದ್ರೆ ಈಗ ಪ್ರಜಾಧ್ವನಿ ಬಸ್ ಯಾತ್ರೆ ಕೈಗೊಂಡಿರುವ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಪ್ರಜಾಧ್ವನಿ ಬಸ್ ಯಾತ್ರೆ ಮಾಡ್ತಾ ಇದ್ದಾರೆ ಆದ್ರೆ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನೇ ಇವರಿಬ್ರು ಪರಿಗಣಿಸಿಲ್ಲ ದಕ್ಷಿಣ ಭಾರತಕ್ಕೆ ಡಿ ಕೆ ಶಿವಕುಮಾರ್ ದಕ್ಷಿಣ ಕರ್ನಾಟಕಕ್ಕೆ ಡಿ ಕೆ ಶಿವಕುಮಾರ್ ಪ್ರಚಾರಕ್ಕೆ ಹೋದ್ರೆ ಉತ್ತರ ಕರ್ನಾಟಕದಲ್ಲಿ ಬೀದರ್ನಿಂದ ಕೋಲಾರದವರೆಗೆ ಸಿದ್ದರಾಮಯ್ಯ ಅವರು ಪ್ರಚಾರ ಯಾತ್ರೆ ಕೈಗೊಳ್ತಾ ಇದ್ದಾರೆ ಹಾಗಾದ್ರೆ ಇಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷರ ಪಾತ್ರ ಏನು ಹೇಳಿ ಕೇಳಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಾಗೂ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಎಂ ಬಿ ಪಾಟೀಲ್ ಸಾಕಷ್ಟು ಒಂದು ರೀತಿಯ ಪ್ರಭಾವವನ್ನ ಹೊಂದಿದ್ದಾರೆ ಲಿಂಗಾಯತ ಸಮುದಾಯವನ್ನ ಸೆಳಿಬೇಕಾದ್ರೆ ಎಂ ಬಿ ಪಾಟೀಲ್ ಅವರ ಅಗತ್ಯ ಇದೆ ಆದ್ರೆ ಈ ಇಬ್ಬರೂ ನಾಯಕರು ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರೂ ಸಹ ಎಂ ಬಿ ಪಾಟೀಲ್ ಅವ್ರನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ ಇದು ಎಂ ಬಿ ಪಾಟೀಲ್ ಅವರ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ ಎಂ ಬಿ ಪಾಟೀಲ್ ಅವ್ರನ್ನ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ ಉದ್ದೇಶವೇ ಉತ್ತರ ಕರ್ನಾಟಕ ಭಾಗದ ಲಿಂಗಾಯತ ಸಮುದಾಯವನ್ನ ಸೆಳಿಬೇಕು ಅನ್ನುವಂಥದ್ದು ಆದ್ರೆ ಆ ಮೂಲ ಉದ್ದೇಶವನ್ನೇ ಮರೆತು ಈ ತ್ರಿಮೂರ್ತಿಗಳು ನಡ್ಕೊಳ್ತಾ ಇರುವಂತದ್ದು ಅವರ ಅಸಮಾಧಾನಕ್ಕೆ ಕಾರಣ ಆಗಿದೆ ಅವರ ಮನವೊಲಿಕೆಯೂ ಕೂಡ ಕನಿಷ್ಠ ಒಂದು ಪ್ರಯತ್ನವನ್ನು ಇದುವರೆಗೂ ಕೂಡ ಕಾಂಗ್ರೆಸ್ ನಾಯಕರು ಯಾರೂ ಮಾಡಿಲ್ಲ ಬಹುಶಃ ಮುಂದಿನ ದಿನಗಳಲ್ಲಿ ಆ ಪ್ರಯತ್ನ ಮಾಡ್ತಾರೋ ಎನ್ನುವಂತ ಕುತೂಹಲಕ್ಕೆ ಕಾರಣ ಆಗಿದೆ ಲೀನಾ ಥ್ಯಾಂಕ್ ಯು ಅರುಣ್ ಫ್ರೀಡಂ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ